ದೇವ, ನಿನ್ನ ಆಶೀರ್ವಾದದಲ್ಲಿ ಬೆಳೆದವಳು ನಾನು. ಹಸ್ವಾದಾಗೆಲ್ಲ ಊಟ ಕೊಟ್ಟಿದೀಯಾ, ಅಳುವಾಗ ಯಾರಿಗೂ ಗೊತ್ತಿಲ್ಲದೆ ನನ್ನ ಕಣ್ಣೀರು ಒರೆಸಿದೀಯಾ. ಸ್ವಂತ ಅಂತ ಹೇಳ್ಕೊಳ್ಳೋದಕ್ಕೆ ಯಾರೂ ಇಲ್ಲದೆ ಇರೋ ನನಗೆ ಖುಷಿನ ಕೊಟ್ಟಿದ್ದು, ಅದನ್ನು ತಿರುಗಿ ಕಿತ್ಕೊಂಡಿದ್ದು ನೀನೇ. ಇಲ್ಲಿವರೆಗೂ ಇದ್ದಿದ್ದು ನನ್ನ ಜೀವನದಲ್ಲಿ ಒಂದೊಂದು ದಿನನೂ ಅವತ್ತಿಂದ ಇವತ್ತಿನವರೆಗೂ ನನಗೆ ನಂಬಿಕೆಯಾಗಿದ್ದಿದ್ದು ನಿನ್ನ ಆಶೀರ್ವಾದನೇ. ನಾನು ನೋಡದೆ ಇರೋ ನನ್ನ ಅಪ್ಪನೋ ಅಮ್ಮನೋ ನನ್ನ ಮನಸ್ಸಲ್ಲಿ ಎಲ್ಲಿದ್ರು ಆ ಜಾಗದಲ್ಲಿ ನಾನು ಇದನ್ನು ಇಟ್ಕೊಂಡಿದ್ದೀನಿ. ನಿನಗೂ ನಿನ್ನ ಈ ಕರುಣೆಗೂ ನನ್ನ ಮನಸ್ಸಲ್ಲಿ ಕೊಟ್ಟಿದ್ದ ಜಾಗ ಇನ್ನಿಲ್ಲ. ಆದ್ದರಿಂದ ನನಗಿದು ಅವಶ್ಯಕತೆ ಇಲ್ಲ. ದೂತ ಅವಳೆಡೆ ಇರುವಾಗ ಭಯಪಡಬೇಡ ಮರಿಯ, ದೇವರು ನಿನ್ನಲ್ಲಿ ಪ್ರೀತಿಯನ್ನು ತೋರುತ್ತಿದ್ದಾನೆ. ನೀನು ಗರ್ಭವತಿಯಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತೀಯ. ಆ ಮಗುವಿಗೆ ನೀನು ಯೇಸು ಎಂದು ನಾಮಕರಣವನ್ನು ಮಾಡು. ದೇವ್ರೆ, ನಾನಿನ್ಯಾವತ್ತೂ ಬರಲ್ಲ. ನನ್ನ ಮನಸ್ಸಲ್ಲಿ ತುಂಬ ನೋವು ಅನುಭವಿಸಿ ಇವತ್ತು ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ಜೀಸಸ್, ದುಃಖದಿಂದ ಬಿಡುಗಡೆಗೆ ಪ್ರಾರ್ಥನೆ. ಪ್ರೀತಿಗೆ ಜಾತಿ ಮತ ಭೇದ ಭಾವ ಇಲ್ಲ. ಪ್ರೀತಿಗೆ ಇಬ್ಬರಿದ್ರೆ ಸಾಕು. ಒಂದು ನೀನು, ಮತ್ತೊಂದು ನಾನು. ಮರಿಯಾ! ಇಲ್ಲಮ್ಮ, ನಿನಗೇನು ಆಗಲ್ಲ. ಡಾಕ್ಟರ್! ಡಾಕ್ಟರ್! ಅಳ್ಬಾರ್ದು. ನೀನತ್ರ ನನ್ನಿಂದ ತಡೆಯೋಕ್ಕಾಗ್ತಿಲ್ಲ. ಇಲ್ಲಮ್ಮ, ನಾನು ಅಳಲ್ಲಮ್ಮ. ನಿಜವಾಗ್ಲೂ ಅಳಲ್ಲ. ನಾಡಿದ್ದು ಡಿಸ್ಚಾರ್ಜ್ ಆಗ್ತಾ ಇದ್ದೀವಿ. ನನ್ನ ತಂಗಿನ ನೀವು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದ ಡಾಕ್ಟರ್. ಧನ್ಯವಾದ ಹೇಳೋ ಅವಶ್ಯಕತೆ ಇಲ್ಲ. ಇಟ್ಸ್ ಮೈ ಡ್ಯೂಟಿ. ಈಗ ಹೇಗಿದೆ? ಪರವಾಗಿಲ್ಲ ಡಾಕ್ಟರ್. ನೀವು ನೆಕ್ ಬೆಲ್ಟ್ನ ನಾಳೆ ರಿಮೂವ್ ಮಾಡ್ಕೊಳ್ಳಿ, ಓಕೆ? ಆಮೇಲೆ ನೀವು ದೇಹನ ತುಂಬ ಸ್ಟ್ರೈನ್ ಮಾಡ್ಕೋಬೇಡಿ. ಟ್ಯಾಬ್ಲೆಟ್ನ ಟೈಮಿಗೆ ತಗೊಂಡು ರೆಸ್ಟ್ ಮಾಡಿ, ಓಕೆನಾ? ಓಕೆ ಡಾಕ್ಟರ್. ಗುಡ್. ನೀವು ಜೊತೆಲೇ ಇದ್ದು ನಿಮ್ಮ ತಂಗಿನ ಹುಷಾರಾಗಿ ನೋಡ್ಕೊಳ್ಳಿ.
ಕಂದಮ್ಮ ಕಂದಮ್ಮ, ಇವಾಗ ನಿನಗೆ ನೆನ್ಪಂತ? ನಾನು ಏನೋ ಮರ್ತೆ ಅನಿಸ್ತಿದೆ, ಆದರೆ ಏನು ಅಂತ ಗೊತ್ತಾಗ್ತಿಲ್ಲ. ಸರಿ, ನೀನು ಹುಷಾರಾಗಿರೋ, ನಾನು ಬೇಗ ಬರ್ತೀನಿ. ಪ್ರೀತಿಗೆ ಜಾತಿ ಮತ ಭೇದ ಭಾವ ಇಲ್ಲ. ಪ್ರೀತಿಗೆ ಇಬ್ಬರಿದ್ರೆ ಸಾಕು, ಒಂದು ನೀನು ಮತ್ತೊಂದು ನಾನು. ಹದಿಮೂರು ವರ್ಷದ ಹಿಂದೆ ಇದೇ ದಿನ ನಾನು ಮೊದಲನೇ ಸಲ ಕೊಟ್ಟಿರೋ ಬರ್ತ್ಡೇ ಗಿಫ್ಟನ್ನ ನಿನ್ನ ಕೈಗಳನ್ನ ಚಾಚಿ ತಗೊಳ್ಳುವಾಗ ನಿನ್ನ ಕಣ್ಣಲ್ಲಿ ನಾನು ನೋಡಿರೋ ಸಂತೋಷ, ನನ್ನ ಕಂದಮ್ಮ ಪ್ರತಿ ವರ್ಷವೂ ಅವಳ ಬರ್ಡೇ ದಿನ ಇದೇ ಥರ ಖುಷಿಯಾಗಿರಬೇಕು ಅನ್ನೋದು ಆ ದಿನ ಅಂದ್ಕೊಂಡಿದ್ದ. ಈ ನಿನ್ನ ಅಣ್ಣ ಆ ದಿನದಿಂದ ನನ್ನ ಜೀವನದಲ್ಲಿ ಏನೇ ಮರೆದ್ರೂ ಕೂಡ ಇದನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮರೆಯಲ್ಲ. ಕಂದಮ್ಮ, ನನಗೆ ಗೊತ್ತಿರೋ ಪ್ರಕಾರ ಇದುವರೆಗೂ ಯಾವುದೇ ಅಣ್ಣನೂ ಅವನ ತಂಗಿಗೆ ಕೊಡ್ತಿರೋ, ಆದರೆ ಕೊಡೋಕ್ಕಾಸೆ ಇರೋ, ಬೆಲೆ ಬಾಳದೇ ಇರೋ ಒಂದು ಗಿಫ್ಟ್ ಇದೆ. ಈ ಡ್ರೀಮ್ ಗಿಫ್ಟಿಗೋಸ್ಕರ ನನ್ನ ಕಂದಮ್ಮ ಕಾಯ್ತಾ ಇರ್ತಾಳೆ. ಇನ್ಮೇಲೆ ನಾನು ನಿನ್ನ ಜೊತೆ ಇಲ್ಲದೆ ಇದ್ದರೂ ಅದು ನಿನ್ನ ಕಾಪಾಡುತ್ತೆ ಲೈಫ್ ಲಾಂಗ್. ಹ್ಯಾಪಿ ಬರ್ತ್ಡೇ ಮರಿಯಾ.